ಸದಸ್ಯರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಧರಣಿ ನಡೆಸಿದರು. ಗುಡಿಬಂಡೆ ತಾಲೂಕಿನ ಗ್ರಾಮ ಪಂಚಾಯಿತಿ ಸದಸ್ಯರು ಬಹಳಷ್ಟು ಬಾರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪಿಡಿಒ ವಿರುದ್ಧ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪಂಚಾಯಿತಿಯ ವಿಂಗಡಣೆಯಾಗಿ 5 ವರ್ಷಗಳಾದರೂ ಯಾವುದೇ ಕೆಲಸಗಳು ಬಗೆಹರಿಸಿಲ್ಲ. ನರೇಗಾ ಕಾಮಗಾರಿಗಳಲ್ಲಿ ಜೆಸಿಬಿ ಮುಖಾಂತರ ಕೆಲಸ ಮಾಡಿದ ನಂತರ ಅವುಗಳಿಗೆ ಮಾತ್ರ ಬಿಲ್ಲುಗಳನ್ನು ಮಾಡಿ ಕೊಡುತ್ತಿದ್ದಾರೆ. ಕೂಲಿ ಕಾರ್ಮಿಕರನ್ನು ಬಳಸಿಕೊಂಡು ಯಾವುದೇ ನರೇಗಾ ಕಾಮಗಾರಿಗಳನ್ನು ಮಾಡುತ್ತಿಲ್ಲ. ಸಿಬ್ಬಂದಿಗಳು ಹಾಗೂ ಸೆಕ್ರೆಟರಿಗೆ ಸೇರಿಕೊಂಡು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಯಾರು ಹಣ ನೀಡುತ್ತಾರೋ ಅವರಿಗೆ ಮಾತ್ರ ಈ ಖಾತೆಯನ್ನು ಮಾಡುತ್ತಿದ್ದಾರೆ. ಎಷ್ಟು ಬಾರಿ ಕೇಳಿದರೂ ಯಾವುದೋ ಒಂದು ನೆಪ ಹೇಳಿ ಪಂಚಾಯಿತಿ ಕಚೇರಿಗೆ ಬೀಗವನ್ನು ಹಾಕಿಕೊಂಡು ಹೊರಟು ಹೋಗುತ್ತಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಧರಣಿಯನ್ನು ನಡೆಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಪಿಡಿಒ ಅವರ ಮೇಲೆ ಕ್ರಮ ಕೈಗೊಂಡು ವರ್ಗಾವಣೆ ಮಾಡಬೇಕೆಂದು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಹಿಳೆಯರು ಒತ್ತಾಯಿಸಿದರು. ಏನಂದ್ರೆ ಈಗ ಸುಮಾರು ಅಂದ್ರೆ ಒಂದು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರ ಮೂಲಕ ಏನು ಒಂದು 14ನೇ ಹಣಕಾಸು ಏನು ಬಂದಿತ್ತು, ಆ 14ನೇ ಹಣಕಾಸಿನ ಒಂದು ಕಾಮಗಾರಿಗಳು ಪೂರ್ಣಗೊಳಿಸಿದೆ. ಸುಮಾರು ಅಂದರೆ ಒಂದು 6 ತಿಂಗಳು 7 ತಿಂಗಳಾಗಿದೆ ಕಂಪ್ಲೀಟ್ ಮಾಡಿಬಿಟ್ಟು. ಅದು ಮೆಟೀರಿಯಲ್ಸು ಮತ್ತು ಅದು ಇದಕ್ಕೆ ಸಂಬಂಧಪಟ್ಟ ಸಾಲ ಮಾಡಿ ಮಾಡಿಸಿದ್ದಾರೆ, ಕೆಲವರು ಕಾಂಟ್ರಾಕ್ಟ್ ಮೂಲಕ ಮಾಡಿಸಿದ್ದಾರೆ, ಆದರೆ ಅದ್ರ ಬಿಲ್ಲುಗಳು ಮಾಡಿಲ್ಲ. ಏನೇ 6 ತಿಂಗಳಿಂದ ಕೇಳ್ತಾ ಇದ್ದರೆ ಈಗ ಇವೊ ಲಾಗಿನ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವೊ ಲಾಗಿನ್ ಕೊಡಬೇಕಂದ್ರೆ ಇವ್ರು ನಮ್ಮದು ಇವ್ರ ಪಿಡಿಒ ಏನು ಹೇಳ್ತಾರೆ, ಗೋಪಾಲ್ ಸರ್ ಅವರು ನಮ್ಮ ಡ್ಯಾಂಗಲ್ ಕಂಪ್ಯೂಟರ್ ಕ್ಲೋಸ್ ಆಗಿಬಿಟ್ಟಿದೆ ಅಂದರೆ ಒಂದು ಪಿಡಿಒ ಆಗಿಬಿಟ್ಟು ಡ್ಯಾಂಗಲ್ ಕಂಪ್ಲೀಟ್ ಆಗೋ ತನಕ ಅವರೇ ಇದು ಮಾಡ್ಕೊಂಡಿಲ್ಲ ಅಂದರೆ ಹೆಂಗೆ ಪಂಚಾಯತಿನ ಒಂದು ಮುಂದಿನ ಒಂದು ಕಾಮಗಾರಿಗಳು ತಂಬ್ಕೊಡೋದು ಹೆಂಗೆ, ಇದೊಂದು ನಾನು ಬೇಡಿಕೆ ಮಾಡ್ತಾ ಇದ್ದೀನಿ. ಮತ್ತು ಏನು ಪಬ್ಲಿಕ್ಸ್ ಈಗ ನರೇಗಾ ಅಂತ ಈಗ ಮಳೆ ಇಲ್ಲ, ಸಿಕ್ಸ್ ಫಾರಮ್ಮು ಮತ್ತು ಕೆಲವೊಂದು ಮಾಡಿ ಅಂದರೆ ಕೊಟ್ಟರು ಅದು ಇದು ವರ್ಕ್ ಕೋಡ್ ಕ್ರಿಯೇಟ್ ಮಾಡೋಕ್ಕೆ ಒಂದು ತಿಂಗಳಂಗಟ್ಟಲೆ ತಗೊಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಂದೇ ಒಂದು ವರ್ಕ್ ಕೋಡ್ ಕ್ರಿಯೇಟ್ ಮಾಡಿ ಕೊಡಿ ಅಂದ್ರೂ ಮಾಡಿಲ್ಲ. ಸರ್, ನಾವು ಸುಮಾರು 5 ವರ್ಷ ಆಯಿತು ದಪ್ಪರ್ತಿ ಗ್ರಾಮ ಪಂಚಾಯಿತಿ ಹಾಗೆ, ಇದುವರೆಗೂ ನಮ್ಮ ಪಂಚಾಯಿತಿಯಲ್ಲೇ ನಾವು ಕೊಟ್ಟಿರ್ತಕ್ಕಂಥ ಫೈಲ್ಗಳು 10 ಸಲ ವಾಪಸ್ ಕಳಿಸಿದ್ದಾರೆ. ಅದು ಕರೆಕ್ಟ್ ಆಗಿದ್ರು ಏನೋ ಒಂದು ಹೇಳೋದು, ಅಲ್ಲಿ ಎಸ್ಟಿಮೇಟ್ಸ್ ಮಾಡಿಸ್ಕೊಂಬಾ, ಇಲ್ಲಿ ಎಸ್ಟಿಮೇಟ್ ಮಾಡಿಸ್ಕೊಂಬಾ, ಮತ್ತೆ ಅದಂಗಾಗಿದೆ ಇದಂಗಾಗಿದೆ ಅಂತ ಕಳಿಸ್ತಾ ಇದ್ದಾರೆ. ಆದರೆ ಒಂದೇ ಒಂದು ಸ್ವಲ್ಪ 10 ಅಡಿ ನಮಗೆ ಕೃಷಿ ಹೊಂಡ ಮಾಡ್ಕೊಳ್ಳೋಕೆ ಅವಕಾಶ ಕೊಡಿ ಅಂದರೆ ಇದನ್ನು ನಮಗೆ 5 ಸಲ ನಮ್ಗೆ ವಾಪಸ್ ಕಳಿಸಿದ್ದಾರೆ. ಮತ್ತು ಜಯವರನ್ನ ಕಳಿಸಿದ್ರು, ಅವ್ರನ್ನು ವಾಪಸ್ ಕಳಿಸಿದ್ರು. ಮತ್ತು ಇದನ್ನು ಲೂಟಿ ಮಾಡೋಕ್ಕೆ ಪಂಚಾಯತಿನ ಬಳಸ್ಕೊಳ್ತಾ ಇದ್ದಾರೆ ಇವರು, ಆದರೆ ರೈತರಿಗೆ ಅನುಕೂಲ ಮಾಡೋಕ್ಕೆ ಮಾತ್ರ ಬಳಸ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳು ಈ ಥರ ಮಾಡಿಕೊಂಡು, ಮತ್ತು ಅವರು ಬಿಲ್ ಕಲೆಕ್ಟರ್ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಏನೇ ಆಗಿರ್ಬೋದು, ನಾವು ಎಷ್ಟು ಕೇಳಿದ್ರು ಕೂಡ ಈ ಕೃಷಿ ಹೊಂಡಗಳಿಗೆ ನಮ್ಗೆ 2 ಸಲ ಫೈಲ್ ಕೊಟ್ಟೆ, ಅದಾಗಲಿಲ್ಲ. ಆದರೆ ನೈಟಲ್ಲಿ JCPಯಲ್ಲಿ ತೆಗೆಸಿರ್ತಕ್ಕಂಥವ್ರಿಗೆ ಬಿಲ್ ಮಾಡಿದ್ದಾರೆ ಇಲ್ಲಿ ದಂಪರ್ತಿ ಪಂಚಾಯಿತಿಯಲ್ಲಿ. ಮತ್ತು JCPಯಲ್ಲಿ ಬದುಕುಳಾಕ್ಸಿರೋದಕ್ಕೆ ಬಿಲ್ ಮಾಡಿದ್ದಾರೆ. ಆದರೆ ನಾವು ರೈತರು ಕೆಲಸ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಡಿದ್ರು, ಫೈಲನ್ನು ವಾಪಸ್ ಕಳಿಸಿದ್ದಾರೆ ನಮಗೆ. ಇಂಥ ಅಧಿಕಾರಿಗಳು ನಮ್ಗೆ ಬೇಕಾ? ಇಂಥ ಅಧಿಕಾರಿಗಳನ್ನು ನಾವು ಇಟ್ಕೋಬೇಕಾ? ಇಲ್ಲೇ 8 ಸಲ 5 ಸಲ ಮಾಡಿದ್ದೀವಿ ಆಯ್ತಲ್ವ, 5 ಸಲ ಫೈಲ್ ಕಟ್ಟಿದ್ದೀನಿ, ನನ್ಗೆ ವಾಪಸ್ ಕಳಿಸಿದ್ದಾರೆ. ಜೈಯವ್ರು ಕರ್ಕೊಂಡು ಹೋಗಿದ್ದೀನಿ, ಅಲ್ಲಿ ನೀರು ಬರ್ತಕ್ಕಂಥ ಜಾಗ ಬಿಟ್ಟು ಆ ಜಾಗವನ್ನು ಬಿಟ್ಟು ನಮಗೆ ಬೇರೆ ಕಡೆ ನೀವು ಹಾಕ್ಕೊಳ್ರಿ ಅಂತಾರಲ್ವಾ. ನೈಟಲ್ಲಿ JCPಯಲ್ಲಿ ತೆಗೆಸೋದು, ಬಿಲ್ಗಳು ಮಾಡಿಸೋದು, ಈ ಥರ ಅಧಿಕಾರಿಗಳನ್ನು ಇಲ್ಲಿ ಮಾಡೋಕ್ಕೆ ಹೊರಟಿದ್ದಾರೆ ದಪ್ಪರ್ತಿ ಗ್ರಾಮ ಪಂಚಾಯತಿಯಲ್ಲಿ. ಆದಷ್ಟು ನೀವು ಅದನ್ನು ಪರಿಶೀಲನೆಯನ್ನು ಮಾಡಬೇಕು, ಕೂಡಲೇ ಇಲ್ಲಿಗೆ ಬಂದು ಪರಿಶೀಲನೆಯನ್ನು ಮಾಡಿ ಆ ಫೈಲ್ಗಳೆಲ್ಲ ನೋಡಬೇಕಾಗಿತ್ತು. ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.